ನಮಸ್ಕಾರ. ಪ್ರೀತಿಯ ಕವಯತ್ರಿ ಅಹರ್ನಿಶೆಯವರ ಒಂದು ಕವಿತೆಯ ಶೀರ್ಷಿಕೆ ಪ್ರೇಮ ಮತ್ತು ಸೊಕ್ಕು. ಪ್ರೇಮ ಮತ್ತು ಸೊಕ್ಕು. ನಿನ್ನ ಇನ್ನಿಲ್ಲದಂತೆ ಪ್ರೇಮಿಸುತ್ತಲೇ ಆಗಾಗ ನಿನ್ನ ಎದೆ ಇರಿಯುವಷ್ಟು ಕ್ರೌರ್ಯವನ್ನು ಯೋಚಿಸುವವಳು ನಾನು. ಉಸಿರುಗಟ್ಟಿಸುವಷ್ಟು ಮೋಹದ ಹಿಡಿತವೊಂದನ್ನು ಬದುಕಲು ಹೋಗಿ ಅದರ ಪಕ್ಕೆಲುಬುಗಳನ್ನೂ ಮುರಿದುಕೊಳ್ಳುತ್ತಾ ನಿನ್ನ ಬದುಕಿಸುವವಳು ಸಹ ನಾನೇ. ಇಲ್ಲಿ ನಾನೇ ಎಂಬ ಅಹಂಕಾರದ ಭಾವವೊಂದು ಅಪ್ರಯತ್ನಪೂರ್ವಕವಾಗಿ ನಿನ್ನ ತಲುಪುತ್ತದೆ. ಕಾರಣವಿಷ್ಟೇ, ಗತ್ತನ್ನು ಹೊತ್ತು ತಿರುಗೋ ನಿನ್ನ ನಿರ್ಲಕ್ಷ್ಯ ನಿನ್ನನ್ನು ಎಚ್ಚರ ತಪ್ಪಿಸಿ ನನ್ನ ಪ್ರೇಮದ ಪ್ರಪಾತಕ್ಕೆ ಬಿದ್ದು ಶರಣಾಗತಿಯ ಕೊರಕಲುಗಳನ್ನು ತಣಿಸಿ ಹರಿವ ಸುದ್ದಿ ಈಗ ವಿಶೇಷವಾಗುಳಿದಿಲ್ಲ. ನಿನ್ನ ಸೊಕ್ಕು ಈಗೀಗ ನನಗೆ ತೀರಾ ಅಪ್ರಯೋಜಕ ಭಾವದಂತೆ ಭಾಸವಾಗುತ್ತಿದೆ. ಸ್ಪಷ್ಟತೆ ಇಷ್ಟೇ, ಅದೆಷ್ಟು ಅಸಡ್ಡೆಯಿಂದ ಅದನ್ನು ನನ್ನೊಳಗೆ ದಕ್ಕಿಸಿಕೊಂಡಿದ್ದೇನೆ ಎಂಬುದು, ಹಾಗೂ ಅದು ನನ್ನ ಗೆಲುವು. ನಾನು ನಿನ್ನ ಸೋಲನ್ನು ಮತ್ತು ನನ್ನ ಗೆಲುವನ್ನು ಒಪ್ಪಿಕೊಳ್ಳಬೇಕಿಲ್ಲ. ನಿನ್ನ ಸೊಕ್ಕಿನ ಮೌನ ಎಲ್ಲವನ್ನೂ ಹೇಳದಿರಬಹುದು, ಅಥವಾ ಕೆಲವೊಮ್ಮೆ ಏನನ್ನೋ. ಆದರೆ ನನ್ನ ಪ್ರೇಮದ ದಾರ್ಷ್ಟ್ಯ ಎಲ್ಲವನ್ನೂ ಅರ್ಥವಾಗಿಸಬಲ್ಲದು, ಭಾವವಾಗಿಸಬಲ್ಲದು, ಪ್ರೇಮದ ಭಾಗವಾಗಿಸಿಕೊಳ್ಳಬಲ್ಲದು. ಇದು ನಿನ್ನ ಹೊರತುಪಡಿಸಿ ಬಹುಶಃ ಯಾರಿಗೂ ಅರ್ಥವಾಗದ ಕವಿತೆಯಾಗಿ ಉಳಿಯಬಲ್ಲದು. ಅಥವಾ ಈ ಕವಿತೆ ತಾಗಬಹುದಾದ, ಕಾಡಬಹುದಾದ ಪ್ರೇಮಿಯೊಬ್ಬ ಈ ಕವಿತೆಯಲ್ಲಿ ಬದುಕಬಹುದು. ಅವರಿಗೆ ಕವಿತೆ ಪ್ರಶ್ನೆಯಾಗಿ ಉಳಿದು ಹೋಗುತ್ತದಾ? ಉತ್ತರವಂತೂ ಸಾಧ್ಯತೆಗಳಿಲ್ಲ. ಧನ್ಯವಾದಗಳು.